ಹಾಯ್, ವೆಲ್ಕಮ್ ಟು ಮೈ ಚಾನಲ್. ನಾನಿವತ್ತು ವಿಪ್ಡ್ ಕ್ರೀಮ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಫ್ರೆಶ್ ಕ್ರೀಮ್, ಮೀಡಿಯಮ್ ಫ್ಯಾಟ್ ಅಂತ ಲೇಬಲ್ ಇರುತ್ತೆ ಮೇಲೆ. ಸೊ ಮೀಡಿಯಮ್ ಫ್ಯಾಟ್ ಇರುವಂತಹ ಫ್ರೆಶ್ ಕ್ರೀಮ್ನ ನಾನು ಬಳಸ್ಕೊತಾ ಇದ್ದೀನಿ. ನೀವು ನೋಡ್ಬೋದು ಆಲ್ರೆಡಿ ಕ್ರೀಮ್ ಥಿಕ್ ಆಗಿದೆ. ನಾವು ಸ್ಟೋರಿಂದ ಕ್ರೀಮ್ನ ತಂದಾಗ ಇಷ್ಟು ಥಿಕ್ ಇರೋದಿಲ್ಲ. ನಾನು ಸುಮಾರು 24 ಗಂಟೆಗಳ ಕಾಲ ಫ್ರಿಡ್ಜ್ನಲ್ಲಿ ಇಟ್ಟಿದ್ದೀನಿ, ಹಾಗಾಗಿ ಕ್ರೀಮ್ ಥಿಕ್ ಆಗಿದೆ. ಹೀಗೆ ಮಾಡೋದ್ರಿಂದ ನಮಗೆ ವಿಪ್ಪಿಂಗ್ ಟೈಮ್ ತುಂಬ ಕಡಿಮೆ ತಗೊಳ್ಳುತ್ತೆ. ವಿತಿನ್ 3 or 4 ಮಿನಿಟ್ಸ್ ನಮಗೆ ಒಳ್ಳೆ ಕ್ರೀಮ್ ಸಿಗತ್ತೆ. ಸೊ ಇವಾಗ ನಾನು ಸುಮಾರು 2 ನಿಮಿಷಗಳ ಕಾಲ ಬೀಟ್ ಮಾಡ್ಕೋತಾ ಇದ್ದೀನಿ. ನಾನು ಸ್ಪೀಡ್ 1 ಅಂದರೆ ಕಡಿಮೆ ಸ್ಪೀಡಲ್ಲಿ ಬೀಟ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಥಿಕ್ ಆಗ್ತಾ ಹೋಗ್ತಾ ಇದೆ. ಸೊ ಇಷ್ಟು ಥಿಕ್ ಆದಮೇಲೆ ಈಗ ಸ್ಟಾಪ್ ಮಾಡಿ ಸಕ್ಕರೆ ಪುಡಿನ ಆ್ಯಡ್ ಮಾಡ್ಕೊತೀನಿ. ನೀವು ವೆನಿಲಾ ಕೇಕ್ ಮಾಡೋ ಹಾಗಿದ್ರೆ ವೆನಿಲಾ ಎಸೆನ್ಸ್ ಆ್ಯಡ್ ಮಾಡ್ಕೋಬೋದು, ಅಥವಾ ಚಾಕ್ಲೇಟ್ ಕೇಕ್ ಮಾಡೋ ಹಾಗಿದ್ರೆ ಕೊಕೋ ಪೌಡರ್, ನಿಮ್ಗೆ ಯಾವ ಎಸೆನ್ಸ್ ಬೇಕು ಈ ಪಾಯಿಂಟ್ ಆಫ್ ಟೈಮಲ್ಲಿ ಆ್ಯಡ್ ಮಾಡ್ಕೋಬಹುದು. ಆ್ಯಡ್ ಮಾಡಿಕೊಂಡು ಲೈಟಾಗಿ, ಜಾಸ್ತಿ ಮಿಕ್ಸ್ ಮಾಡಬೇಡಿ, ಸ್ವಲ್ಪ ಲೈಟಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಮತ್ತೆ 1 ನಿಮಿಷದಷ್ಟು ಬೀಟ್ ಮಾಡಿ. ಆಲ್ರೆಡಿ ಸ್ವಲ್ಪ ಸ್ಟಿಫ್ ಆಗಿದೆ ನೋಡಬಹುದು. ನಾವು 1 ಮಿನಿಟ್ ಅಷ್ಟೇ ಬೀಟ್ ಮಾಡ್ತೀನಿ. ಇದಕ್ಕಿಂತ ಜಾಸ್ತಿ ಮಾಡಿದ್ರೆ ನಮಗೆ ಕ್ರೀಮ್ ಸಿಗೋದಿಲ್ಲ. ಸೊ ಆ ಕ್ರೀಮ್ ಪ್ರಾಪರ್ಟಿ ಹೊಟ್ಟೋಗಿ ನಮಗೆ ಬೆಣ್ಣೆ ಸಿಗುತ್ತೆ, ಬಟರ್ ಆಗಿಬಿಡುತ್ತೆ. ಸೊ ಈ ಪಾಯಿಂಟ್ ಆಫ್ ಟೈಮಲ್ಲಿ ಫ್ಲಫಿ ಕ್ರೀಮ್ ಇದು. ಸೊ ಪರ್ಫೆಕ್ಟ್ ಟೆಕ್ಸ್ಚರ್, ನಿಮ್ಮ ಕೇಕಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಸೊ ವಿಪ್ಪಿಂಗ್ ಕ್ರೀಮ್ನ ಟ್ರೈ ಮಾಡಿ. ಥ್ಯಾಂಕ್ ಯು.